ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಥಿಯೇಟರ್ ಎಂದ್ರೆ ಎಲ್ರಿಗೂ ಮೊದಲು ನೆನಪಾಗೋದು ಸಿನಿಮಾ ಥಿಯೇಟರ್. ಎಲ್ರಿಗೂ ಗೊತ್ತಿರುವ ಮತ್ತು ಎಲ್ಲರೂ ಹೋಗಿರುವ ಜಾಗ ಇದು. ಥಿಯೇಟರ್ ಪದದ ಅರ್ಥ ಏನಂದ್ರೆ ಎಲ್ಲರೂ ಬಂದು ಸೇರಿ ಕೂತು ನೋಡುವ ಜಾಗಕ್ಕೆ ಥಿಯೇಟರ್ ಅಂತ ಕರೀತಾರೆ. ಆ ಜಾಗದಲ್ಲಿ ಸಿನಿಮಾ ತೋರಿಸಿದ್ರೆ ಅದು ಸಿನಿಮಾ ಥಿಯೇಟರ್ ಆಗುತ್ತೆ. ಹಾಗಾದ್ರೆ ಈ ಆಪರೇಷನ್ ಥಿಯೇಟರ್ ಎನ್ನುವ ಪದ ಎಲ್ಲರನ್ನೂ ಗಮನ ಸೆಳೆತಿರ್ಬೋದಲ್ಲ. ಆಸ್ಪತ್ರೆ ಒಂದರಲ್ಲಿ ಬರೀ ಡಾಕ್ಟರ್ಸ್ ಮತ್ತು ನರ್ಸ್ಗಳು ಸೇರಿ ಮಾಡುವ ಆಪರೇಷನ್ ರೂಮ್ಗೆ ಆಪರೇಷನ್ ಥಿಯೇಟರ್ ಅಂತ ಕರೆಯೋ ಕಾರಣ ಏನು? ಅದನ್ನು ಆಪರೇಷನ್ ರೂಮ್ ಅನ್ಬೋದಿತ್ತಲ್ವಾ? ಈ ಒಂದು ಯೋಚನೆ ಬಂದಿದ್ರೆ ಇಲ್ಲಿದೆ ಕೇಳಿ ಅದರ ಕಾರಣ. ಹಿಂದಿನ ಕಾಲದಲ್ಲಿ ಬ್ರಿಟಿಷರು ಆಪರೇಷನ್ ನಡೆಯುವ ಕೋಣೆಯಲ್ಲಿ ಎಲ್ಲ ನರ್ಸಿಂಗ್ ಸ್ಟಾಫ್ಗಳು, ಡಾಕ್ಟರ್ ಕಲಿಯುವ ವಿದ್ಯಾರ್ಥಿಗಳು ಆಪರೇಷನ್ ಮಾಡುವುದನ್ನು ಕೂತು ನೋಡುವ ವ್ಯವಸ್ಥೆ ಇತ್ತು. ಹೌದು, ಇದು ಸತ್ಯ ಸಂಗತಿ. ಆಪರೇಷನ್ ಕೋಣೆಯಲ್ಲಿ ಮೇಲ್ಛಾವಣಿ ಮಾದರಿಯ ವ್ಯವಸ್ಥೆ ಇದ್ದು ಅಲ್ಲಿ ಕೂತು ಎಲ್ಲರೂ ಆಪರೇಷನ್ ಮಾಡುವುದನ್ನು ನೋಡಲು ಅವಕಾಶ ಇತ್ತು. ಇಲ್ಲಿ ಬರೀ ಡಾಕ್ಟರ್ ಕಲಿಯುವ ವಿದ್ಯಾರ್ಥಿಗಳಿಗೆ ಮತ್ತು ನರ್ಸ್ಗಳಿಗೆ ಮಾತ್ರ ಅವಕಾಶ ಇತ್ತು. ಈ ಕಾರಣಕ್ಕಾಗಿ ಆಪರೇಷನ್ ರೂಮ್ ಅನ್ನುವ ಬದಲಿಗೆ ಆಪರೇಷನ್ ಥಿಯೇಟರ್ ಅಂತ ಕರಿತೇವೆ. ಬದಲಾಗ್ತಿರುವ ಈ ಸಮಯದಲ್ಲಿ ಹಿಂದೆ ಬಳಸ್ತಿದ್ದ ಪದಗಳನ್ನೇ ಈಗಲೂ ನಾವೆಲ್ಲ ಬಳಸ್ತಾ ಇದ್ದೀವಿ. ಇದೇ ತರ ಇಂಟ್ರೆಸ್ಟಿಂಗ್ ವಿಷಯಗಳನ್ನು ನಮ್ಮ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಎಲ್ಲರಿಗೂ ನಮಸ್ಕಾರ.